ನಮಸ್ಕಾರ, ಅರುಳು ಮಲ್ಲಿಗೆ ಪಾಕಶಾಲೆಗೆ ಸ್ವಾಗತ. ಬರೀ ಸ್ನೇಹಿತರೆ, ನಾವು ಅವತ್ತು ಇನ್ಸ್ಟಂಟ್ ದೋಸೆ ಹೆಂಗೆ ಮಾಡೋದಂತ ನೋಡೋಣ. ರವಾ ದೋಸೆ ಆಗಲಿ ದಿಢೀರಾಗಿ ಅರ್ಜೆಂಟಾಗಿ ಮಾಡುವ ದೋಸೆ ಹೆಂಗೆ ಮಾಡೋದಂತ ನೋಡೋಣ. ಅದಕ್ಕೆ ಏನೇನು ಪದಾರ್ಥ ಬೇಕಂತ ತೋರಿಸ್ತೀನಿ ನೋಡಿರಿ. ನಾನು ಒಂದು ಬಟ್ಟಲ್ದಷ್ಟು ರವಾ ತೊಗೊಂಡಿನಿ. ಒಂದು ದೊಡ್ಡ ಬಟ್ಟಲ್ದಾಗ ಒಂದು ಬಟ್ಟಲ್ದಷ್ಟು ರವಾ ತೊಗೊಂಡಿನಿ. ಸಣ್ಣ ಸೂಜಿ ರವಾ ತೊಗೊಂಡಿನಿ. ನೀವು ಯಾವ ಬೇಕಾದ್ರೆ ರವಾ ತೊಗೊಂಡ್ರು ನಡೀತದೆ. ಅರ್ಧ ಬಟ್ಟಲ್ದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿನಿ. ಮತ್ತು ಒಂದು 2-3 ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡಿನಿ. ಒಂದು ಬಟ್ಲು ಮೊಸರು ತೊಗೊಂಡಿನಿ. ರವಾ ಎಷ್ಟು ತೊಗೊಂಡಿನಿ ಅಷ್ಟು ಮೊಸರು ತೊಗೊಂಡಿನಿ. ಮತ್ತು ಉಪ್ಪು ತೊಗೊಂಡಿನಿ, ರುಚಿಗೆ ತಕ್ಕಷ್ಟು 1 ಚಮಚದಷ್ಟು ಸಕ್ಕರೆ ತೊಗೊಂಡಿನಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ, ನಡುವ ಸ್ಕಿಪ್ ಮಾಡಬೇಡ್ರಿ. ಇದಾಗ್ತಿ ದಿಢೀರಾಗಿ ಒಂದು 10 ನಿಮಿಷ ಒಳಗೆ ನಾವು ದೋಸೆ ಹೆಂಗೆ ಮಾಡ್ಕೋಬೇಕಂತ ನಾನು ತೋರಿಸ್ಕೊಡ್ತೀನಿ. ಈಗಿದ್ದು ರವಾ ಒಂದು ಸ್ವಲ್ಪ ಮಿಕ್ಸರ್ದಾಗ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಭಾಳ ಪೇಸ್ಟ್ ಮಾಡೋದಿಲ್ಲ. ಸ್ವಲ್ಪ ಒಂದೆರಡು ಸುತ್ತ ತಿರುವಿ ತೊಗೊಂಬರ್ಬೇಕು. ಆಮ್ಯಾಗ ಇದಕ್ಕೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿ ಮತ್ತೆ ಒಂದು ಸುತ್ತಿಸ್ಬೇಕು. ಇದೆಲ್ಲ ಮಿಕ್ಸ್ ಆದ ನಂತರ ನಾವು ಇದಕ್ಕೆ ಮೊಸರು ಹಾಕ್ಕೋಬೇಕು. ಮೊಸರು ಹಾಕಿಂದನೂ ಮತ್ತೊಂದು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಅಗದಿ ಕ್ರಿಸ್ಪಿಯಾಗಿ ಬರ್ತಾವೆ, ಟೇಸ್ಟಿ ಇರ್ತಾವೆ. ಸಂಜೆ ಮುಂದೆ ನಾವು ದಿಢೀರಾಗಿ ಮಾಡ್ಕೊಂಡು ತಿನ್ನಲಿಕ್ಕೆ ಅಗದಿ ಈಸಿ ಆಗ್ತದೆ. ಈ ಥರ ಮಾಡಿ ನೋಡಿರಿ ಒಮ್ಮೆ. ಈಗ ಆ ಹಿಟ್ಟಿಗೆ ನಾನು ಮತ್ತು ಮೊಸರು, ಉಪ್ಪು, ಸಕ್ಕರೆ ಎಲ್ಲ ಹಾಕಿ ರುಬ್ಕೊಂಬರ್ತೀನಿ. ಈಗ ಒಂದು ಸ್ವಲ್ಪ ನೀರು ಹಾಕಿ ರುಬ್ತೀನಿ. ಭಾಳ ರುಬ್ಬೋದು ಬೇಡ. ಒಂದು ಸ್ವಲ್ಪ ಕೈಲೇ ಮಿಕ್ಸ್ ಮಾಡಿದರೂ ನಡೀತದೆ. ಆದರೆ ಈ ಥರ ಮಾಡಿದ್ರೆ ಇನ್ನೂ ಚಲೋ ಆಗ್ತದೆ ಅಂಥೇಳಿ ಮಿಕ್ಸರ್ನಾಗ ನಾನು ಮೊಸರು ಹಾಕ್ಕೊಂಡು ಇದು ಗ್ರೈಂಡ್ ಮಾಡ್ಕೊಂಡು ಬಂದೀನಿ. ಈ ಥರ ಹಿಟ್ಟಿನ ಹದ ಆದ್ರೆ ಸಾಕು. ಈಗ ನಾವು ಇದನ್ನು ಒಂದು 5 ನಿಮಿಷ ಮುಚ್ಚಿಟ್ರು ಒಂದು ಸ್ವಲ್ಪ ರವೆ ನೆನಿಬೇಕು. ಅದಕ್ಕೆ ಒಂದು 5 ನಿಮಿಷ ಮುಚ್ಚಿಟ್ರೆ ಸಾಕು. ಇದು ನಮ್ಮ ರವೆ ನೆನೀತದ ಅಂತ ನಾವು ದೋಸೆ ಹಾಕೋಬಹುದು. ಅಗದಿ ಟೇಸ್ಟಿ ಇರ್ತದೆ, ಕ್ರಿಸ್ಪಿ ಇರ್ತದೆ. ನೀವು ಚಟ್ನಿ ಜೊತೆ ತಿನ್ಬೋದು, ಅಥವಾ ನೀವು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ತಿನ್ಬೋದು, ಬಟಾಟೆ ಪಲ್ಯ ಮಾಡ್ಕೊಂಡು ತಿನ್ಬೋದು. ಈಗ ನಾನು ಒಂದು 5 ನಿಮಿಷ ಇದನ್ನು ನೆನಿಲಿಕ್ಕೆ ಬಿಡ್ತೀನಿ. 5 ನಿಮಿಷ ಆದ ನಂತರ ನಿಮ್ಗೆ ತೋರಿಸ್ತೀನಿ. ಹಿಟ್ಟು ಒಂದು ಸ್ವಲ್ಪ ಗಟ್ಟಿ ಪ್ರಮಾಣದಾಗ ಬಂದಿರ್ತದೆ ಇದು. ಯಾಕಂದ್ರೆ ರವೆ ಎಲ್ಲ ಉಬ್ಬಿ ಬಂದಿರ್ತದೆ, ನೀರೆಲ್ಲ ಹೀರ್ಕೊಂಡಿರ್ತದೆ, ಸ್ವಲ್ಪ ಗಟ್ಟಿ ಆಕಾರಕ್ಕೆ ಬಂದಿರ್ತದೆ. ಈ ಥರ ನಂತರ ನಾವೀಗ ಒಂದು ಹಂಚಿನ ಮ್ಯಾಗ ದೋಸೆ ಹಾಕ್ಕೋಬೋದು. ನಾನೀಗ ಗ್ಯಾಸಿನ ಮ್ಯಾಗ ಒಂದು ಹಂಚಿಟ್ಟಿನಿ. ಅದಕ್ಕೆ ದೋಸೆ ಹಾಕಿ ತೋರಿಸ್ತೀನಿ ನಿಮ್ಗೆ. ಅಗದಿ ಎಷ್ಟು ಚೆಂದಾಗಿ ಬರ್ತದೆ ಅಂಥೇಳಿ. ಈ ಥರ ಹಿಟ್ಟು ಹಾಕ್ಕೊಂಡು ನೀವು ಎಷ್ಟು ದೊಡ್ಡ ಬೇಕಂದ್ರೆ ಒಂದು ಚಮಚ ಹಿಟ್ಟು ನೀವು ಪ್ರಮಾಣ ನೋಡಿ ಹಾಕ್ಕೊರಿ, ದೊಡ್ಡ ಸಣ್ಣ. ಈ ಥರ ಹಿಟ್ಟು ಹಾಕ್ಕೊಂಡು ತೆವಿಯೊಳಗೆ ಚೆಂದಂಗೆ ಎಲ್ಲ ಅಗಲ್ ಮಾಡಿರಿ. ನೀವು ಅಕ್ಕಿ ದೋಸೆ ಹೆಂಗೆ ಹಾಕೋತೀರಿ ಹಾಗೆ ಈ ದೋಸೆನೂ ಹಾಕ್ಕೊಂಡ್ರೆ ಆಯಿತು. ಅಗದಿ ಚಲೋ ಬರ್ತದೆ, ಕ್ರಿಸ್ಪಿ ಬರ್ತದೆ. ಈಗ ಇಷ್ಟಾದ ನಂತರ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅಗದಿ ಚೆಂದಾಗಿ ಕೆಂಪ ಬಯಸ್ ತೆಗೆದ್ರೆ ನಮ್ಮದು ಇನ್ಸ್ಟಂಟ್ ರವಾ ದೋಸೆ ರೆಡಿ ಆದಂಗೆ. ಈ ರವಾ ದೋಸೆ ನೋಡಿದ್ರಲ್ಲ, ಈಗ ನಮ್ಗೆ ತಿನ್ನಲಿಕ್ಕೆ ರೆಡಿ ಆಗಿದೆ. ನಾನು ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡೀನಿ. ಇದು ಸರ್ವ್ ಮಾಡೀನಿ ವಿಡಿಯೋ ನಂದು ಎಲ್ಲ ಮಿಸ್ ಆಗಿದೆ. ಅದಕ್ಕೆ ನಾನು ಸರ್ವ್ ಮಾಡೋದು ವಿಡಿಯೋ ನಿಮ್ಗೆ ತೋರಿಸಿಲ್ಲ. ಅಗದಿ ಕ್ರಿಸ್ಪಿಯಾಗಿ ಬಂದದ, ಚಲೋ ಬಂದದ. ನಾನು ಇದ್ರ ಜೊತೆ ಕೊಬ್ಬರಿ ಮತ್ತು ಪುಟಾಣಿ ಚಟ್ನಿ ಮಾಡೀನಿ. ನೀವು ಫೋಟೋದಾಗ ನೋಡ್ತಿರ್ಬೇಕು, ಥಂಬ್ನೇಲ್ ಇಟ್ಟೀನಿ ನಾನು. ಕೊಬ್ಬರಿ ಪುಟಾಣಿ ಚಟ್ನಿ ಮತ್ತು ರವೆ ದೋಸೆ ನೋಡಿದ್ರಲ್ಲ. ಅಗದಿ ಇನ್ಸ್ಟಂಟಾಗಿ ಅಗದಿ ದಿಢೀರಾಗಿ ನಾವು ದೋಸೆ ಹೆಂಗೆ ಮಾಡ್ತೇವೆ ಅಂಥೇಳಿ 10 ನಿಮಿಷ ಒಳಗೆ ನೀವು ಅಕ್ಕಿ ನೆನೆ ಹಾಕೋದು ಬೇಡ, ರುಬ್ಬೋದು ಬೇಡ, ಏನೂ ಬೇಡ. 10 ನಿಮಿಷ ಒಳಗೆ ಬೇಕಂದಾಗ ಈ ಥರ ನೀವು ಮಾಡಿಕೊಂಡು ತಿನ್ಬೋದು. ಅರ್ಜೆಂಟಕ್ಕೆ ಮಕ್ಕಳಿಗೂ ಮಾಡಿಕೊಡ್ಬೋದು. ಈ ಥರ ಮಾಡಿ ಟಿಫಿನ್ಗೂ ಹಾಕ್ಬೋದು, ಮನ್ಯಾಗ ಮಾಡ್ಕೊಂಡು ತಿನ್ಬೋದು. ಬ್ರೇಕ್ಫಾಸ್ಟ್ ಆಗಿರ್ಬೋದು ಅಥವಾ ಸಂಜೆ ಮುಂದೆ ತಿಂಡಿಗೆ ಆಗಿರ್ಬೋದು. ಯಾವಾಗಾದ್ರೂ ನಾವು ಇದನ್ನು ಇನ್ಸ್ಟಂಟಾಗಿ ದಿಢೀರಾಗಿ ಮಾಡ್ಕೋಬೋದು. ರವಾ ದೋಸೆ ಅಗದಿ ಚೆಂದ ಅಂದರೆ ಚೆಂದಾಗಿರ್ತಾವೆ, ಅಗದಿ ಕ್ರಿಸ್ಪಿಯಾಗಿರ್ತಾವೆ, ಬಾಯಾಗೂ ಅಗದಿ ಟೇಸ್ಟಿಯಾಗಿರ್ತಾವೆ. ನೀವು ಅಕ್ಕಿ ದೋಸೆ ಹೆಂಗೆ ತಿಂತೀರಿ ಆ ಟೈಪನೇ ಕ್ರಿಸ್ಪಿ ಆಗ್ತಾವೆ. ಆದರೆ ಸ್ವಲ್ಪ ಬಾಯಿಯೊಳಗೆ ಇವು ರವಾ, ಅಕ್ಕಿ, ಕಡಲೆ ಹಿಟ್ಟು ಮಿಕ್ಸ್ ಮಾಡಿರ್ತೀವಿ, ಅದರಿಂದ ಸ್ವಲ್ಪ ಇವು ಒಂದು ಸ್ವಲ್ಪ ಡಿಫ್ರೆಂಟ್ ಟೈಪ್ ಹತ್ತಾವೆ. ಅಗದಿ ಚಲೋ ಆಗ್ಯಾವ. ಇದನ್ನು ಒಂದು ಸಲ ನೀವು ಮಾಡಿ ನೋಡಿರಿ. ಈ ಥರ ದಿಢೀರಾಗಿ ರವೆ ದೋಸೆ ನೋಡಿದ್ರಲ್ಲ, ಅಗದಿ ಚೆಂದ ಹೇಳ್ತಾವ ತೆವಿಯೊಳಗಿನೂ. ಈ ನಮ್ಮದು ರವಾ ದೋಸೆ ನಿಮ್ಗೆ ಹೆಂಗೆ ಅನಿಸ್ತು ಅಂತ ನಮ್ಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೀವು ಒಮ್ಮೆ ಮಾಡಿ ನೋಡಿರಿ. ಮತ್ತು ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡ್ರಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.